ಇಲ್ಲಿರುವಂಥದ್ದೆಲ್ಲ ರೆಡ್ ಇಯರ್ ಸ್ಲೈಡರ್ ಟೆರಾಪಿನ್ಸ್ ಅಂತ ಕರಿತೀವಿ. ಪೆಟ್ ಸ್ಟೋರಲ್ಲಿ ನಿಮಗೆ ಮಾರುವಂಥ ಆಮೆಗಳೆಲ್ಲವೂ ಇದೆ. ಆ್ಯಂಡ್ ದೇ ವಿಲ್ ಟೇಕ್ 2 ಟರ್ಟಲ್ಸ್. ಒಂದು ಇವನ್ ಸೈಜ್ ಬರೋವರೆಗೂ ಜನರು ಸಾಕ್ತಾರೆ. ಪೀಪಲ್ ವಿಲ್ ಹ್ಯಾವ್ ಹಿಮ್ ಅಂಟಿಲ್ ಇಟ್ ಗ್ರೋಸ್ ದಿಸ್ ಬಿಗ್ ಆರ್ ಇನ್ನೊಂದು ಸ್ವಲ್ಪ ದೊಡ್ಡದಾಗೋವರೆಗೂ ಸಾಕ್ತಾರೆ. ಆಮೇಲೆ ಸಾಕೋದಕ್ಕೆ ಆಗಲ್ಲ, ತುಂಬ ದೊಡ್ಡದಾಗಿ ಇಟ್ ವಿಲ್ ನೀಡ್ ಅ ಪಾಂಡ್ ಲೈಕ್ ದಿಸ್. ಸೊ ಜನ ಏನು ಮಾಡ್ತಾರೆ, ಹತ್ರದಲ್ಲಿರೋ ಲೇಕ್ಗೆ ಬಾವಿಗೆ ಒಳಗಡೆ ಬಿಟ್ಬಿಡ್ತಾರೆ. ನಮ್ಮ ದೇಸಿಯಾಗಿರುವಂತಹ ಕೆರೆಗಳು ಬಾವಿಗಳನ್ನೆಲ್ಲ ಪಲ್ಯೂಟ್ ಮಾಡುತ್ತೆ. ತಿಳಿಯಾಗಿರೋ ನೀರನ್ನ ಈ ತರ ಗ್ರೀನ್ ಮಾಡ್ಬಿಡು. ಸೊ ಇದು ಇನ್ವೇಸಿವ್ ಸ್ಪೀಶೀಸ್. ದಯವಿಟ್ಟು ಯಾರೇ ಈ ಒಂದು ಆಮೆಗಳನ್ನ ಮನೇಲಿ ಸಾಕಿದ್ರೆ ಹೊರಗಡೆ ಎಲ್ಲೂ ಬಿಡಕ್ಕೆ ಹೋಗ್ಬೇಡಿ. ದೇರ್ ಆರ್ ಆರ್ಗನೈಸೇಷನ್ಸ್ ಲೈಕ್ ಅಸ್ ಆರ್ other organizations too that will adopt these animals and take care of them.